ಏನು ಶಿವಮೊಗ್ಗದಲ್ಲೂ ಕೂಡ ಬಿಜೆಪಿಯ ನಾಯಕರು ಕಾರ್ಯಕರ್ತರಲ್ಲಿ ಸಂಭ್ರಮ ಮನೆ ಮಾಡಿದೆ. ಗಮನಿಸ್ತಾ ಇದ್ದೀವಿ ಕರ್ನಾಟಕದಲ್ಲಿ ಯಾವ ರೀತಿಯಲ್ಲಿ ಕಮಲ ಪಡೆ ನಾಯಕರು ಉತ್ಸಾಹದಲ್ಲಿದ್ದಾರೆ ಅಂತೇಳಿ. ಇದು ಖಂಡಿತವಾಗ್ಲೂ ಲೋಕಸಭಾ ಚುನಾವಣೆಗೆ ಒಂದು ರೀತಿ ಮತ್ತಷ್ಟು ಬೂಸ್ಟ್ ಕೊಟ್ಟಂಗಾಗ್ತಿದೆ. ಈಗಂತೂ ಬಿಜೆಪಿಯಲ್ಲಿ ಹೀನಾಯವಾಗಿ ಸೋಲ್ ಕಾಣ್ತು, ಆದರೆ ಮುಂದೆ ಫೈನಲ್ ಹಂತ ಇದೆ ಅಲ್ವಾ. ಈ ಸೆಮಿಫೈನಲಲ್ಲಿ ಬಿಜೆಪಿಯವರು ಗೆದ್ದಾಯಿತು ಒಂದು ಹಂತಕ್ಕೆ. ಬಟ್ ಈಗ ಶಿವಮೊಗ್ಗದಲ್ಲೂ ಕೂಡ ಕಾಂಗ್ರೆಸ್ನ ನಾಯಕರು ಕಾರ್ಯಕರ್ತರು ಸಂಭ್ರಮಾಚರಣೆ ತೊಡಗಿದ್ದಾರೆ. ಇನ್ನು ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರು, ಹಾಗೆ ಸಂಸದ ಬಿ ವೈ ರಾಘವೇಂದ್ರ, ಶಾಸಕ ಚನ್ನಬಸಪ್ಪ, ಎಂ ಎಲ್ ಸಿ ಅರುಣ್ ಅವರ ನೇತೃತ್ವದಲ್ಲಿ ಸಂಭ್ರಮಾಚರಣೆ ನಡೆಯಿತು. ಪರಸ್ಪರ ಸಿಹಿ ತಿನಿಸಿ ಪ್ರಧಾನಿ ನರೇಂದ್ರ ಮೋದಿ ಅವರ ಪರವಾಗಿ ಘೋಷಣೆಗಳನ್ನು ಕೂಗಿದರು. ಅದಾದ ಮೇಲೆ ಪಟಾಕಿಯನ್ನು ಸಿಡಿಸಿ ಕೂಡ ಸಂಭ್ರಮಿಸಿದ್ದಾರೆ. ಬಿಜೆಪಿ ಸೆಲೆಬ್ರೇಷನ್ ಇನ್ನು ಬೆಳಗಾವಿಯಲ್ಲೂ ಕೂಡ ಅಷ್ಟೇ, ಬಿಜೆಪಿಯ ನಾಯಕರು ಸಂಭ್ರಮಾಚರಣೆಯನ್ನು ಮಾಡಿದ್ದಾರೆ. ಶಾಸಕ ಅಭಯ್ ಪಾಟೀಲ್ ಅವರ ನೇತೃತ್ವದಲ್ಲಿ ಸಿಹಿ ತಿನಿಸಿ ವಿಜಯೋತ್ಸವವನ್ನು ಆಚರಿಸಿದ್ದಾರೆ. ಶಹಾಪುರದ ಶಿವಾಜಿ ಉದ್ಯಾನ ಬಿಜೆಪಿಯಲ್ಲಿ ಸಂಭ್ರಮಾಚರಣೆ ಮುಗಿಲುಮುಟ್ಟಿದೆ. ಡೊಳ್ಳು ಬಾರಿಸುವ ಮೂಲಕ ತಮ್ಮ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಬಿಜೆಪಿಯ ಧ್ವಜ ಹಿಡಿದು ಸಂಭ್ರಮಿಸಿದ್ದಾರೆ. ಹರ್ ಹರ್ ಮೋದಿ, ಘರ್ ಘರ್ ಮೋದಿ ಅಂತ ಘೋಷಣೆ ಕೂಗಿ ತಮ್ಮ ಮನದಾಳದ ಸಂತಸವನ್ನು ಅಲ್ಲಿ ಹೊರಹಾಕಿದ್ದಾರೆ. ನೋಡಿ, ಬೆಳಗಾವಿಯಲ್ಲೂ ಕೂಡ ಸಂಭ್ರಮಾಚರಣೆಯ ಒಂದು ಸಡಗರ ಹೇಗಿದೆ ಅಂತೇಳಿ ಬಿಜೆಪಿಯ ಬಾವುಟಗಳನ್ನು ಹಿಡಿದು ಡೊಳ್ಳು ಬಾರಿಸುವ ಮೂಲಕ ಕುಣಿದು ಕುಪ್ಪಳಿಸಿದ್ದಾರೆ. ಅದರಲ್ಲೂ ತಮ್ಮ ಸಂತಸವನ್ನು ಈ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೊಪ್ಪಳದಲ್ಲಿ ನೋಡಿ, ಮದುವೆ ಆಮಂತ್ರಣ ಪತ್ರಿಕೆಯಲ್ಲಿ ಮೋದಿ ಮೇನಿಯ ಒಂದು ಟ್ರೆಂಡ್ ಶುರುವಾಗಿದೆ. ಅಲ್ಲಿ ನೋಡಿ ಮೋದಿಯವರ ಭಾವಚಿತ್ರ, ಮತ್ತೊಮ್ಮೆ ಮೋದಿ ಅಂಥೇಳಿ ಫೋಟೋ ಹಾಕಿದ್ದಾರೆ ಕುಟುಂಬಸ್ಥರು. ಮದುವೆ ಆಮಂತ್ರಣ ಪತ್ರಿಕೆ ಇದು. ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಸೂಳೆಕಲ್ ಗ್ರಾಮದ ಮಾಲಿ ದೇಸಾಯಿ ಕುಟುಂಬಸ್ಥರ ಮದುವೆ ಸಂಭ್ರಮ ಇದು. ಮತ್ತೊಮ್ಮೆ ಮೋದಿ ಅಂಥೇಳಿ ಆಮಂತ್ರಣ ಪತ್ರಿಕೆ ಹಾಕಿ ಬಂಧುಗಳಿಗೆ ಕೊಡ್ತಾ ಇದ್ದಾರೆ ಕುಟುಂಬಸ್ಥರು. ಡಿಸೆಂಬರ್ 8ಕ್ಕೆ ಯಲಬುರ್ಗ ತಾಲೂಕಿನ ಹಿರೇವಂಕಲಕುಂಟ ಗ್ರಾಮದಲ್ಲಿ ಈ ಮದುವೆ ಇದೆ. ನೋಡಿ, ಒಂದು ರೀತಿ ಮೋದಿ ಹವಾ, ಮೋದಿ ಮೇನಿಯಾ ಅನ್ನುವಂಥದ್ದು 2014ರಿಂದ ಸಾಕಷ್ಟು ಜನ ಅಭಿಮಾನಿಗಳಿದ್ದಾರೆ ರಾಜ್ಯದಲ್ಲೂ ಕೂಡ, ನಾವು ಗಮನಿಸಿದರೆ ಗೊತ್ತಾಗುತ್ತೆ. ಆದರೆ ಒಂದು ವಿಶೇಷವಾಗಿ ಇದು ಗಮನ ಸೆಳೀತಾ ಇದೆ, ಮತ್ತೊಮ್ಮೆ ಮೋದಿ ಅಂಥೇಳಿ. ಬಟ್ ನನಗೂ ಒಂದು ಕುತೂಹಲ ಇರೋದು, ಇಲ್ಲಿ ಕಾಂಗ್ರೆಸ್ ಪಕ್ಷದವರು ಇವರು ಮದುವೆಗೆ ಬರ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ. ನೋಡಬೇಕು ಮದುವೆ ಆಮಂತ್ರಣ ಪತ್ರಿಕೆಯನ್ನು ಇವ್ರು ಯಾರ್ಯಾರು ಕೊಡ್ತಾ ಇದ್ದಾರೆ ಅಂತೇಳಿ. ಇನ್ನು ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಬಿಜೆಪಿಯ ನಾಯಕರು ಮತ್ತು ಕಾರ್ಯಕರ್ತರಲ್ಲಿ ಡೊಳ್ಳು ಬಾರಿಸುವ ಮೂಲಕ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಮಹಿಳಾ ಮಣಿಗಳು ಕೂಡ ಈ ಸಂದರ್ಭದಲ್ಲಿ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನೋಡಿ, ಬೆಳಗಿನಿಂದ ನಾವು ಗಮನಿಸಿದ್ವಿ, ಆರಂಭದಲ್ಲಿ ಕಾಂಗ್ರೆಸ್ ಮುನ್ನಡೆಯನ್ನು ಕಾಯ್ದುಕೊಂಡು ಬಂದಿತ್ತು ಎರಡು ರಾಜ್ಯಗಳಲ್ಲಿ. ಆಮೇಲೆ ಹಂತ ಹಂತವಾಗಿ ಬಿಜೆಪಿ ಅದು ಒಂದು ನಾಗಾಲೋಟವನ್ನು ಮುಂದುವರೆಸ್ತು, ಅಂಕಿ ಏರ್ತಾನೆ ಇತ್ತು ಅಲ್ಲಿ. ಬಟ್ ಈಗ ಲೋಕಸಭಾ ಚುನಾವಣೆಗೂ ಕೂಡ ಇದೊಂದು ರೀತಿ ಹುರುಪು ಹುಮ್ಮಸ್ಸನ್ನು ಕೊಡ್ತಾ ಇದೆ ಕಾರ್ಯಕರ್ತರಲ್ಲಿ.
ನಾವು ಗಮನಿಸೋದಾದರೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಬಿಜೆಪಿಯ ಕಾರ್ಯಕರ್ತರ ಸಂಭ್ರಮ ಯಾವ ರೀತಿ ಮನೆ ಮಾಡಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. ಬಿಜೆಪಿ ಕಚೇರಿ ಮುಂಭಾಗದಲ್ಲಿ ಧ್ವಜಗಳನ್ನು ಹಿಡಿದು ಮೋದಿಯವರಿಗೆ ಜೈಕಾರಗಳನ್ನು ಕೂಗ್ತಾ ಇದ್ರು. ಅದರ ಜೊತೆಗೆ ಮುಂದೆ ಬರುವಂಥ ಲೋಕಸಭಾ ಚುನಾವಣೆಯ ಗೆಲುವಿನ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದರು. ಸುದ್ದಿಗೋಷ್ಠಿ ಮೂಲಕ ಕೂಡ ಕೆಲವೊಂದಿಷ್ಟು ಅಂಶಗಳನ್ನು ವಿಚಾರಗಳನ್ನು ಪ್ರಸ್ತಾಪವನ್ನು ಮಾಡಿದ್ದಾರೆ. ಇನ್ನೊಂದು ಭಾಗದಲ್ಲಿ ನೋಡ್ತಾ ಇದ್ದೀವಿ ಯಾವ ರೀತಿಯಾಗಿ ಕಾರ್ಯಕರ್ತರ ಸಂಭ್ರಮ ಮುಗಿಲು ಮುಟ್ಟಿದೆ ಅಂಥೇಳಿ. ಈಗ ಮೂರು ರಾಜ್ಯ ಮಧ್ಯಪ್ರದೇಶ, ರಾಜಸ್ಥಾನ ಮತ್ತು ಛತ್ತೀಸ್ಗಢ ಮೂರು ರಾಜ್ಯಗಳಲ್ಲೂ ಕೂಡ ಬಿಜೆಪಿಯ ಸಂಭ್ರಮಾಚರಣೆ, ಓವರ್ ಆಲ್ ಇಂಡಿಯಾದಲ್ಲೂ ಕೂಡ ಈಗ ಅದನ್ನು ಒಂದು ರೀತಿ ಹಬ್ಬದ ಥರ ಆಚರಣೆಯನ್ನು ಮಾಡ್ತಾಯಿದೆ. ಇನ್ನು ಕಾಂಗ್ರೆಸ್ ಅಂತ ಬಂದರೆ ನಾವು ತೆಲಂಗಾಣದಲ್ಲಿ ಜೊತೆಗೆ ಕರ್ನಾಟಕದಲ್ಲೂ ಕೂಡ ಕಾಂಗ್ರೆಸ್ನ ಕಾರ್ಯಕರ್ತರು ಕೆಲವೊಂದಿಷ್ಟು ಕಡೆಗಳಲ್ಲಿ ಸಂಭ್ರಮಾಚರಣೆ ತೊಡಗಿದ್ದಾರೆ. ಬಟ್ ಈಗ ನಾಲ್ಕು ರಾಜ್ಯಗಳ ಚುನಾವಣೆ ಪೈಕಿ ಮೂರು ರಾಜ್ಯಗಳಲ್ಲಿ ಬಿಜೆಪಿ ಮುನ್ನಡೆಯನ್ನು ಸಾಧಿಸಿದೆ. ಹಾಗಾಗಿ ಈಗ ಅವ್ರಿಗೊಂದು ರೀತಿ ಲೋಕಸಭೆ ಚುನಾವಣೆಗೆ ಹುಮ್ಮಸ್ಸು ಅಂತ ಹೇಳ್ಬೋದು. ಅದರಲ್ಲೂ ಕರ್ನಾಟಕದಿಂದ ಈಗ ಏನು ಸೋಲಿನ ಪಾಠ ಕಲಿತಂಥ ಬಳಿಕ ತಮ್ಮದೇ ಆದಂಥ ತಂತ್ರಗಾರಿಕೆಗಳನ್ನು ಅಲ್ಲಿ ಹೈಕಮಾಂಡ್ ಮಾಡಿತ್ತು. ಅವರು ಹಾಕ್ಕೊಂಡಂತಹ ಲೆಕ್ಕಾಚಾರಗಳೆಲ್ಲವೂ ಕೂಡ ಈಗ ನಿಜವಾಗಿದೆ. ಎಕ್ಸಿಟ್ ಪೋಲ್ ಏನು ಹೇಳಿತ್ತು ಅದೇ ಈಗ ಸತ್ಯ ಆಗಿದೆ. ಬಟ್ ಈಗ ಅವ್ರಿಗೆ ನಿರೀಕ್ಷೆ ಛತ್ತೀಸ್ಗಢದ ಮೇಲೆ ನಿರೀಕ್ಷೆ ಇರಲಿಲ್ಲ ಅವ್ರಿಗೆ. ಅದರ ಜೊತೆಗೆ ಮಧ್ಯಪ್ರದೇಶದಲ್ಲೂ ಕೂಡ ಈ ಬಾರಿ ಬದಲಾವಣೆಯನ್ನು ಬಯಸ್ಬೋದು, ಮತದಾರ ಅಲ್ಲಿ ಕಾಂಗ್ರೆಸ್ ಬರ್ಬೋದು ಅಂತ ಲೆಕ್ಕಾಚಾರ ಹಾಕ್ಕೊಂಡಿದ್ರು. ಬಟ್ ಒಂದು ಎರಡು ಸೀಟು ಕಡಿಮೆ ಬರ್ಬೋದು ಮ್ಯಾಜಿಕ್ ನಂಬರ್ಗೆ ಅಂತ ಬಹುಶಃ ಅಂದ್ಕೊಂಡಿದ್ರು ಎಕ್ಸಿಟ್ ಪೋಲ್ ಆದಮೇಲೆ. ಬಟ್ ಈಗ ಅವರ ನಿರೀಕ್ಷೆಗೂ ಮೀರಿದಂತಹ ಗೆಲುವು ಈ ಮೂರು ರಾಜ್ಯಗಳಲ್ಲಿ ಬಂದಿದೆ. ಅದರಲ್ಲೂ ರಾಜಸ್ಥಾನ ಇಲ್ಲಿ ಅಚ್ಚರಿ ಅನ್ನೋದಕ್ಕಿಂತ ಒಂದು ಸಂಪ್ರದಾಯ, ಅಲ್ಲಿ ಒಂದು ಬಾರಿ ಬಿಜೆಪಿ ಇನ್ನೊಂದು ಬಾರಿ ಕಾಂಗ್ರೆಸ್, ಹಲವು ವರ್ಷಗಳಿಂದ ಈ ಸಂಪ್ರದಾಯ ನಡ್ಕೊಂಡು ಬರ್ತಾನೆ ಇದೆ ಮತ್ತು ಅದೇ ಈಗ ಸಂಪ್ರದಾಯ ಮುಂದುವರೆದಿದೆ. ಕುಣಿದು ಕುಪ್ಪಳಿಸುವ ಮೂಲಕ ಕಾರ್ಯಕರ್ತರು ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ.